हलो स्नेहितरे नमस्कार एल्लरिगू वेलकम बैक टू माय यूट्यूब चैनल वाई पुत्रा ट्रक क्लब्स। सो बेळ्ळेगेने हरकेश जो कार अरे हरकेश कार ड्यूटी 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 होते और जो नान याकीन अरे सो एन टी टी एफ अल्वा आफीस आफीस हर ऐन कस्टमर यारोबरे एंप्लॉयी बारे सो और ड्रापी गाड़ी अल नि अली बस हूँ अलग मकल के नानून इबूर जोतल होती है। सो गाड़ी रेडियांते होगी नोड़क ऐनार चिखापुट केस मू गाड़ी एक्को बरु बंद इवन मत आफीस हत्र ड्रापी अलग नानी कड़े बरु सो इू प्लान अदर एंप्लॉयू पिकअप पिकअपोस्कर होता इलेलो यू मल्लि अंत पिकअप इंद नाक किलोमीटर आगते सो अदे होता बनी गाड़ी एला रेडिया इश् ननगू खुशी ना वो फोटो कल्स वीडियो कूड़ा कल्स नोड़े सो पेटिंग आगता इन हेच्चा पेटिंग सो फुल कंप्लीट आगद खुशी आगते नोड़क बरण बनी वाण सो एम्प्लॉय ड्राफ्त वय सूम्न कुत्के बंदी नम क्वेश्चन क सो अंतल नन के सुमार जन हिंसा केवरे होारू फ्रेंड अंत केतर अदल नेक्स्ट बरदे हमें केस नानु फ्रेंड अफिशियली ट्रक ओनर सर गाड़ी सर्विस बिटाने अंत ट्रक अंत तक नेक्स्ट माते फस्ट टाइम अल गुरु सुमार बैल केदे ट्रक बिजनेस ट्रक ओनर ट्रक ड्राइवर नेक्स्ट ऐन केल्बुंत कंफ्यूज आगार सो ऐन केल सुपड़ीवर आमले ऊर के विचारो गाड़ी बेनू जास्ती विस्तीर्ण केलोती ऐन कते अंत सो अदलिए बिटबिट्रो ट्रक अंत तक टापिक बिटबिट्रो अलगे सो हिंसे सुमार कड़े नन के एक्सपीरियंस आगे ऐनकोबिटोर ट्रक अरे भय अंदर हई लेवल अंदर लो लेवल अंदर गोतिल सो लेवल नोड़ता गाड़ी ड्राफ्त गाड़ी कूड़ा अल बिटबिट आफीस पार्किंग हिवा सो इवे बी एम टी सी हिड़े नमु बी एम टी सी हिडकू अली टी सी हर हि हिडकू जस्ट वाकेबल डिस्टेंस हो बनी वाण सती जालली वर्गू बंद इवि मत टी सी इन बस हिंदी नेलमंगल बस इवे आलमोस्ट वर्क कंप्लीट आगे ऐन अरे नोड़ हिंदे निम् कहो सो ग्रिल डोर् सपोर्ट वो शीट हाँबिटो हुक हाकार मे मत मेलगडे वो डोर् आंगल हाकि अरे हाकार मत सैड कटाइल इन रेडी मत सेंट्र वो आंगल आंगल एक्स्ट्रा रेडी आमेल हाकार सो हे बर्ता इवेल बिटको वेलिंगू नी वेलिंग अदे टिंकरींग पेटिंग टचार बै ओ निकल दो बै जल्दी थोड़ा इू पेट मे सरी आमले हुक्सु नोड़ी इलाकू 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 एक्स्ट्रा हुक् मत सैड आंगलू इू एक्स्ट्रा आंगलू बेंडी अंत बट इवर बेंडे चंद अंत हिंगे हाकोरपुर सो और कैसल और पंट्रीर हाँ इत सो डोर सीट वो स्वल्प टाक होगी अदूर हाकद आमले फुटबोर्ड सो इन आमले सेम अस्ट आ सैड हिंगे हाकार हे हुक्स मत सैडू इेन कप हाकसद्रे अगे हूँ हाक अद्रे हाकसो इू कूड़ा वेलिंग आमले टूल बॉक्स नोड़ी टूल बॉक्स साकता सो इत दौड़द टूल बॉक्स नन साकुन नो
ಇವಾಗ ಹಿಂಗಾಗಿದೆ ಟೋಟಲ್ 28,000 ಹೇಳಿದ್ರು ಎಲ್ಲ ಕೆಲಸ ಎಲ್ಲ ಸೇರಿ ಸೊ ನಾವು 26,000 ಕೊಟ್ಟಿದ್ದೀವಿ 2,000 ಕಮ್ಮಿ ಅವ್ರು ಹೇಳಿದ್ರಲ್ಲಿ 2,000 ಕಮ್ಮಿ ಕೊಟ್ಟಿದ್ದೀವಿ ಕೆಲಸ ಚೆನ್ನಾಗೇ ಮಾಡಿದ್ದಾರೆ ಅನ್ಕೊಂತೀನಿ ಸೊ ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಪಂಟಿರ್ತಾರಲ್ಲ ಹಂಗೆ ನಮ್ಮ ಹರಿಕೇಶ್ ಅವರಂತೂ ಬಂದು ಸುಮ್ಮನೆ ವೇಸ್ಟ್ ಗುರು ಕರ್ಕೊಂಬಂದಿದ್ದೀವನ್ನ ಗಾಡಿ ಹತ್ರ ಏನಾಗಿದೆ ಏನು ನೋಡೇ ಇಲ್ಲ ಮಾಡಬೇಕು ಗಾಡಿ ಹತ್ರ ಏನೇನಾಗೈತೆ ಅಂತೆಲ್ಲ ನೋಡಿದೆ ನೋಡಿದ್ಮೇಲೆ ನಮ್ಮ ಕೆಲಸ ಏನು ನೋಡಿದೆ ಏನೇನಾಗೈತೆ ಅಲ್ಲ ಮಾಡಿ ಕೊಟ್ಟಿಲ್ವಾ ಅದೇನೋ ಪಕ್ಕಾಗಿತ್ತಲ್ಲ ಕೊಟ್ಟಿಲ್ವಾ ಅಲ್ಲಿ ಹಿಂದೆ ಡೋರ್ ಕೆಲಸ ಆಯ್ತು ಇದೊಂದು ಕಂಟೈನರ್ ಅಡ್ಡ ನಿಲ್ಸೋರೆ ಇದನ್ನ ಎತ್ತಿ ಆ ಕಡೆಗೆ ಹಾಕಿದ್ಮೇಲೆ ಗಾಡಿ ಫೋನ್ ಬರ್ತೈತೆ ಅದ್ರಲ್ಲಿ ಎತ್ತಿ ನಾನು ಚೆಕ್ ಮಾಡ್ತೀನಿ ಒಂದು ಅಸಿಸ್ಟೆಂಟ್ ಆಗಿ ಇಟ್ಕೊಂಬೇಕು ಈಗ ಅವ್ರನ್ನ ಹಿಂಗಾಗಿದೆ ಹೋಗ್ಬೇಕು ಕಂಟೈನರ್ನ ಹೆಂಗ್ ಕುಂಡಿಸ್ತಾರೆ ಅಂತ ನೋಡ್ಕೊಳ್ಳಿ ಕ್ರೈನ್ ತಂದ್ಬಿಟ್ಟು ಎರಡು ಬೆಲ್ಟ್ ಹಾಕ್ಬಿಟ್ಟು ಸುಮ್ಮನೆ ಲಿಫ್ಟ್ ಮಾಡಿ ಎತ್ತಿಕ್ಕದಷ್ಟೇ ಬಟ್ ರೆಡಿ ಮಾಡೋದು ಕಷ್ಟ ಆಯ್ತು ನೀರ ಇಲ್ಲ ಅಂತ ಆಚೆ ಹೋಗ್ಬೇಕು ಮತ್ತೆ ಮಾಡಕ್ ಸರ್ ದೇವನಹಳ್ಳಿ ದೇವನಹಳ್ಳಿ ಬನ್ನಿ ನಾವು ಹೊರಡೋ ಸೊ ಗಾಡಿ ಎಲ್ಲ ರೆಡಿ ಮಾಡಿಸಿದ್ದಾಯ್ತು ಯಾಕಪ್ಪ ರೆಡಿ ಮಾಡಿಸಿದ್ದು ಇಷ್ಟೊಂದೆಲ್ಲ ಖರ್ಚು ಮಾಡಿ ಅಂದರೆ ಟೋಟಲ್ 26,000 ಆಯಿತು ಹೇಳಿದ್ದೀನಿ ಆಲ್ರೆಡಿ ಸೊ 26,000 ಖರ್ಚು ಮಾಡಿ ಮಾಡೋವಂಥ ಅವಶ್ಯಕತೆ ಇತ್ತ ಅಂದರೆ ಹೌದು ಇತ್ತು ಯಾಕಪ್ಪ ಅಂದರೆ ಗಾಡಿ ಶೋರೂಮಿಂದ ತಗೋಬಂದಾಗಿಂದ ದೇವರನ್ನೇ ಅದಕ್ಕೆ ಏನು ಮಾಡಿಸಿರಲಿಲ್ಲ ಒಂದು ಟೂಲ್ಸ್ ಬಾಕ್ಸು ಮೇನ್ ಬೇಕಾಗಿತ್ತು ಸೊ ಯಾಕಪ್ಪ ಅಂದರೆ ಈ ಏನು ನನ್ನ ಸೀಟು ಬೆಡ್ಡು ಮಲ್ಕೊಳಕ್ಕೆ ಏನು ಮಾಡಿಸಿದ್ದೀನಿ ಸೊ ಅದ್ರ ಕೆಳಗಡೆ ಎಲ್ಲ ಬರೀ ಈ ಹಳೆ ಫ್ಯಾನ್ಸು ಆಮೇಲೆ ಟೂಲ್ಸ್ ಬಾಕ್ಸ್ದು ಇದು ಜಾಕು ವೀಲ್ ಸ್ಪಾನರು ಜಾಕ್ರಾಡು ಅಂದರೆ ಸೈಡಲ್ಲಿ ಇಟ್ಟಿದ್ದೀನಿ ಸೊ ಟೂಲ್ಸ್ ಬಾಕ್ಸು ಮಾಡಿಸಿದ ಉದ್ದೇಶ ಏನು ಅಂದರೆ ಸೊ ತುಂಬ ರಿಸ್ಕು ಕ್ಯಾಬಿನ್ ಒಳಗಡೆ ಏನು ಬೇಡದೇ ಇರೋ ಅವಶ್ಯಕತೆ ಇದೆ ಬಟ್ ಪ್ರೆಸೆಂಟ್ ಇಲ್ಲ ಸೊ ಆ ಥರ ವಸ್ತುಗಳೆಲ್ಲ ಇದಾವೆ ಇದರಲ್ಲಿ ಏನು ಅಂದರೆ ಜಾಕು ವೀಲ್ ಸ್ಪಾನರ್ಸು ಅವೇನೋ ಟೂಲ್ಸ್ ಬಾಕ್ಸ್ ಏನೇನೋ ಇದೆ ಇನ್ನು ಶೂ ಜಾಕೆಟ್ಸು ಅವೆಲ್ಲ ಇದಾವಲ್ಲ ಸೊ ಅದೆಲ್ಲ ಬರೀ ಕ್ಯಾಬಿನ್ ಒಳಗಡೆನೆ ಇಟ್ಟಿದ್ದೆ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಆಗೋದು ಆಮೇಲೆ ಈ ಸೀಟು ಡೌನ್ ಮಾಡೋಕ್ಕೂ ಆಯ್ತಿರಲಿಲ್ಲ ಏನಿಲ್ಲ ಅದ್ರೊಳಗಡೆ ಅಷ್ಟೊಂದು ತುಂಬಿರೋದ್ರಿಂದ ಅದರಿಂದ ಟೂಲ್ಸ್ ಬಾಕ್ಸ್ ಮಾಡಿಸಿದ್ದು ಆಮೇಲೆ ಒಂದು ವಾಟರ್ ಬಾಟ್ಲು ಕ್ಯಾನ್ ಇಟ್ಕೊಬೇಕು ಅಂತ ಹೇಳಿ ಸೊ ಅದಕ್ಕೋಸ್ಕರನೇ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಮಾಡಿಸಿದೆ ಆಮೇಲೆ ಡೋರು ಫುಲ್ಲು ಅದು ಅಧ್ವಾನ ಆಗೋಯಿತು ಹೊಸ ಡೋರ್ ಮಾಡಿಸ್ಬೇಕು ಆ ಲೆವೆಲಿಗೆ ಬಂದಿತ್ತು ಅದು ಎಲ್ಲ ಡೆಂಟ್ ಆಗಿಬಿಟ್ಟು ಸೊ ಲಾಕೆ ಕೂರ್ತಾ ಇರಲಿಲ್ಲ ಡೋರ್ ಹಾಕಿದ್ರೆ ಲೋಡ್ ಮಾಡಿ ಲಾಕೆ ಕೂರ್ತಿರಲಿಲ್ಲ ಅಷ್ಟು ಇದಾಗೋಯ್ತು ಸೊ ಅದಕ್ಕೆ ಡೋರಿಗೆ ಸ್ವಲ್ಪ ರೆಡಿ ಮಾಡಿಸಿದ್ದಾಯ್ತು ಆಮೇಲೆ ಸೈಡು ಹಗ್ಗ ಹೊಡಿಬೇಕಾದ್ರೆ ಮೊದಲು ಇದಿತ್ತು ಸ್ಟಾಪರು ಆ ಹಿಂದ್ಗಡೆ ನಾವು ಟೂಲ್ಸ್ ಬಾಕ್ಸ್ ಏನು ಮಾಡಿಸಿದ್ದೀವಿ ಅಲ್ಲಿ ಸ್ಟಾಪರ್ ಇತ್ತು ಸೊ ಅದನ್ನ ರಿಮೂವ್ ಮಾಡಿ ಟೂಲ್ಸ್ ಬಾಕ್ಸ್ ಹಾಕಿರೋದು ಸ್ಟಾಪರ್ ಇದ್ದಾಗ ಆ ಸ್ಟಾಪರ್ ಮೇಲೆ ಸಪೋರ್ಟ್ ತೊಗೊಂಡು ಹಗ್ಗ ಎಳ್ದು ಟೈಟ್ ಮಾಡೋಕೆ ಈಸಿ ಆಯ್ತಿತ್ತು ಸೊ ಇವಾಗ ಸ್ಟಾಪರ್ ತೆಗ್ದು ಟೂಲ್ಸ್ ಬಾಕ್ಸ್ ಆದಮೇಲೆ ಅದು ಏನು ಅಷ್ಟು ಆಯ್ತಿರಲಿಲ್ಲ ಗಟಾರ್ ಪಲಾಕಕ್ಕೆ ಅದರಿಂದ ಸೈಡ್ ಆ್ಯಂಗಲ್ ಕೆಳಗಡೆ ಎಲ್ ಶೇಪ್ ಸೊ ಅದು ಕೊಟ್ಟು ರೆಡಿ ಮಾಡಿಸಿದ್ನಿ ಪೂರ ಸುತ್ತಾನು ಸೊ ಅದೊಂದು ಮತ್ತೆ ಮೇನು ಅಂದರೆ ಆ ಲೆಫ್ಟ್ ಸೈಡಲ್ಲಿ ಹಿಂದ್ಗಡೆ ಕಟ್ಟಾಗಿತ್ತಲ್ಲ ಸೊ ಅದೇ ಮೇನ್ ಇದ್ದಿದ್ದು ಯಾಕಪ್ಪ ಅಂದರೆ ಅದನ್ನ ಹಾಕಿದಾಗ ಫುಲ್ ಲೋಡ್ ಮಾಡೋಕ್ಕೆ ಆಯ್ತಿರಲ್ಲ ಅದು ಕಂಬಿ ಎಷ್ಟಾಯ್ತೋ ಅಷ್ಟು ಮಾತ್ರ ಮಾಡೋಕ್ಕಾಯ್ತಿತ್ತು ಅದ್ರ ಮೇಲೆ ಮಾಡೋಕ್ಕಾಯ್ತಿರಲ್ಲ ಮೂಟೆ ಎಲ್ಲ ಜಾರೋದು ಸೊ ಜಾರ್ಕೊಂಡು ಕೆಳಗೆ ಬಂದ್ಬಿಡೋದು ಈ ಥರ ಆಗೋದು ಹಗ್ಗ ಹೊಡೆದ್ರು ಕೂಡ ಆ ಥರ ಆಗೋದು ಸೊ ಅದರಿಂದ ಅದು ಮೇನ್ ಬೇಕೇ ಬೇಕಾಗಿತ್ತು ಹೆಂಗಿದ್ರು ಅದು ಮಾಡಿಸ್ತಾ ಇದ್ದೀನಲ್ಲ ಹಂಗೆ ಕಮ್ಮೊಂದು ರೆಡಿ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಪೂರ 4 ಆ್ಯಂಗಲು ಅಂದರೆ ಆಲ್ರೆಡಿ 3 ಆ್ಯಂಗಲ್ ನನ್ನ ಹತ್ರನೇ ಇತ್ತು 1 ಆ್ಯಂಗಲ್ ಅವ್ರು ರೆಡಿ ಮಾಡಾಕಿದ್ರು ಒಂದು 4 ಆ್ಯಂಗಲ್ ಅದೇ ಆಯಿತು ಇಷ್ಟೆಲ್ಲ ಮಾಡಿಸ್ಮೇಲೆ ಫ್ರೆಂಟು ಫುಟ್ಬಾಲ್ ಮಾಡಿಸ್ದೇ ಇರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಫುಟ್ಬಾಲ್ದು ಒಂದು ಎಕ್ಸ್ಟ್ರಾ ಮಾಡಿಸಿದ್ದಾಯ್ತು ಮತ್ತು ಈ ಸೀಟು ಶೇಕ್ ಆಯ್ತಿತ್ತು ಗಾಡಿ ಮೂವಿಂಗಲ್ಲಿ ಹಿಂಗೆಲ್ಲ ವೈಬ್ರೇಟ್ ಆಗೋದು ಸೊ ಅದರಿಂದ ಅದು ಒಂದು ಇರಲಿ ಅಂತಬಿಟ್ಟು ಒಂದು ಸ್ವಲ್ಪ ಚಿಕ್ಕಪುಟ್ಟ ವೆಲ್ಡಿಂಗ್ ಎಲ್ಲ ಮಾಡಿಸಿದ್ದೀನಿ ಸೊ ಇಷ್ಟಕ್ಕೆ 26,000 ತೊಗೊಂಡ್ರು ಅದರಲ್ಲಿ ಏನು 15,000-16,000 ರೂಪಾಯಿ ಮೆಟೀರಿಯಲ್ಗೆ ಹಾಕುತ್ತೆ ಅಂತ ಏನೇನೋ ಹೇಳಿದ್ರಪ್ಪ
ಇವಾಗ ನಾವು ನಮ್ಮ ಕೆಲಸ, ಇವಾಗ ನಮ್ಮ ಬಾಡಿಗೆ ಹೊಕ್ಕೊಂಡಿದ್ದೀನಿ ಅಂದಮೇಲೆ ಸೊ 15,000 ಖರ್ಚಾಗುತ್ತೆ, 20,000 ಬಾಡಿಗೆ ಹೊಕ್ಕೊಂಡಿದ್ದೀನಿ ಅಂದಮೇಲೆ 15,000 ಖರ್ಚಾಗುತ್ತೆ ಅಂತ ಹೆಂಗೆ ಲೆಕ್ಕ ಹೇಳ್ತೀವಿ ಹಂಗೆ ಅವರು ಕೂಡ. ಸೊ ಇಷ್ಟಕ್ಕೆ ಅಂತ ಮಾಡಿಕೊಡ್ತೀವಿ, ಇಷ್ಟು ಖರ್ಚಾಗುತ್ತೆ, ಇಷ್ಟು ಪ್ರಾಫಿಟ್ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸೊ ಇದಕ್ಕಿಂತ ಕಮ್ಮಿಗೆ ಮಾಡಿಸ್ಬೋದಾಯಿತು ಅಂತ ಹೇಳಿದ್ರು. ಬಟ್ಟು ಬರೀ 7,500 ಸಿಕ್ಕಿದ್ರು ನಮಗಂತೂ, ಕೆಲಸ ಮಾಡಿಸ್ಕೊಡೋರಂತೂ ಕಮ್ಮಿ ಸಿಕ್ಕಿದ್ರು. ಸಿಕ್ಕಿದ್ರಲ್ಲಿ ನಂದೀಶಣ್ಣ ಒಬ್ಬರು ಅದೇ ಇದು ಕಟ್ಟೆ ಬ್ಲಡ್ ಮಾಡಿಸ್ಕೊಟ್ರಲ್ಲ, ಆ ಥರ ಯಾವಾಗಾರ ನಿಲ್ಲಿಸಿ ಮಾಡಿಸ್ಕೊಡ್ಬೋದಾಯಿತು. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಅಂದರೆ ಎತ್ಕೊಳ್ಳೋ ರೀತಿನೇ ಇರುತ್ತೆ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟು ನಾನು ಮಾಡೋ ಲೋಡ್ಸ್ ಎಲ್ಲ ಆಲ್ಮೋಸ್ಟು ಬಾಡಿ ಓಪನ್ ಆಗದೆ ಇರಲಿ, ಸ್ಟ್ರೆಂತ್ ಇರಲಿ ಅನ್ನೋ ಒಂದು ಕಾರಣದಲ್ಲಿ ನನಗೆ ಅವಶ್ಯಕತೆ ಇದ್ದಿದ್ದ ಕಾರಣದಿಂದ ಮಾಡಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಲೋಡ್ಗಳು ಅದೇ ಥರ ಇರ್ತವೆ, ಗಾಡಿ ಫಿಟ್ ಆಗಿರಬೇಕು. ಸೊ ಅದರಿಂದ ಗಾಡಿ ಒಂದು ಸ್ವಲ್ಪ ಸ್ಟ್ರೆಂತ್ ಆಗಿರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾಯ್ತು. ಇದರಿಂದ ಏನು ತೊಂದರೆ ಇಲ್ಲ ಗುರು, ನನಗೆ ನನ್ನ ಗಾಡಿ ಕೆಲಸ ಮಾಡಿಸಿದ್ರೆ ನನಗೆ ಬೇಜಾರಿಲ್ಲ. ನನ್ನ ಗಾಡಿ ಚೆನ್ನಾಗಿದ್ದಷ್ಟು ನಾನು ಚೆನ್ನಾಗಿದ್ದೆ. ನನಗೆ ಗಾಡಿಗಿಂತ ಮೇಯ್ನು ಯಾವುದೂ ಇಲ್ಲ ಗುರು, ಯೂಟ್ಯೂಬು ಇಲ್ಲ ನನಗೆ, ಗಾಡಿಗೆ ಗಾಡಿನೇ ಮೇಯ್ನ್ ನನಗೆ. ಯೂಟ್ಯೂಬ್ ಬೇಕಾದ್ರೆ ಬಿಡೋಕ್ಕೆ ರೆಡಿ ಇದ್ದೀನಿ, ಗಾಡಿ ಬಿಡೋಕ್ಕೆ ರೆಡಿ ಇಲ್ಲ. ಸೊ ಹಾಗೆ ಅವ ಇದು ಫಸ್ಟ್ ಡೇನಿಂದನೂ ಹೇಳ್ಕೊಂಬಂದಿದ್ದೀನಿ, ಇವತ್ತಿಂದು ಅಲ್ಲ ಇದು. ಸೊ ಫಸ್ಟ್ ಡೇಯಿಂದನೂ ಹೇಳ್ಕೊಂಬಂದಿದ್ದೀನಿ, ಸೊ ಆ ಥರ ಗಾಡಿ ಒಂದು ಸ್ವಲ್ಪ ಫಿಟ್ ಆಗಿದ್ರೆ ನಮಗೆ ಹೆಂಗೆ ಬೇಕೋ ಅನುಕೂಲವಾಗಿದ್ದರೆ ನಮಗೂ ಒಂಥರ ಓಡಿಸೋ ಖುಷಿಯಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ರೆಡಿ ಮಾಡಿಸಿದ್ದಾಯಿತು. ಸೊ ಎತ್ಕೊ ಬಂದಿದ್ದೀವಿ, ಲೋಡ್ ಎಲ್ಲ ಹುಡುಕ್ಬೇಕು, ಬಂದು ಗಾಡಿ ಸೈಡ್ ಹಾಕಿದ್ದೀವಿ. ಸೊ ಇಷ್ಟು ಗಾಡಿ ಕೆಲಸ ಮಾಡಿದ್ದೆಲ್ಲ ನೀವು ಆಲ್ಮೋಸ್ಟ್, ಇಷ್ಟು ಕೂಡ ನನ್ನ ಗಾಡಿ ಕೆಲಸ ಮಾಡಿಸಿರೋ ವಿಡಿಯೋ ಆಗಿರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಎಲ್ಲಿಗೆ ಲೋಡ್ ಮಾಡ್ತೀನಿ ಅಂತ ಏನು ಅಂತ ಬರುತ್ತೆ. ಸೊ ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ, ಲವ್ ಯು ಆಲ್.